ಓಂ ಶಾಂತಿ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಮಾನ ಮತ್ತು ಅಭಿಮಾನದ ಅಂತರದ ಸೂಕ್ಷ್ಮತೆಯನ್ನು ಚೆಕ್ ಮಾಡಿಕೊಂಡು ನಾವು ಕುಳಿತಾಗ, ನಿಂತಾಗ, ಮಾತನಾಡುವಾಗ ನಮ್ಮಲ್ಲಿ ಅಭಿಮಾನ ಅಂತೂ ಕಾಣಿಸುವುದಿಲ್ಲ ತಾನೆ, ಅಥವಾ ನನಗೆ ಅಪಮಾನದ ಅನುಭವ ಅಂತೂ ಆಗುವುದಿಲ್ಲ ತಾನೆ ಎಂದು ಸ್ವಯಂ ಚೆಕ್ ಮಾಡಿಕೊಳ್ಳಬೇಕು. ನಾವೀಗ ಸದಾ ಸ್ವಮಾನದಲ್ಲಿ ಸ್ಥಿತಾಗಬೇಕು ಎಂದು ಅಭಿಮಾನಕ್ಕೆ ವಶ ಆಗಬಾರದು. ಆದ್ದರಿಂದ ಸ್ವಮಾನಕ್ಕೂ ಮತ್ತು ಅಭಿಮಾನಕ್ಕೂ ಇರುವಂತಹ ಅಂತರದ ಸೂಕ್ಷ್ಮತೆಯನ್ನು ನಾವೀಗ ಚೆಕ್ ಮಾಡಿಕೊಂಡು ಮಾತನಾಡುವಾಗ ನಾನು ಅಭಿಮಾನಕ್ಕೆ ವಶಾಗಿ ಮಾತನಾಡುತ್ತಿದ್ದೇನೋ ಅಥವಾ ನಾನು ಸ್ವಮಾನದಲ್ಲಿ ಸ್ಥಿತಾಗಿ ಮಾತನಾಡುತ್ತಿದ್ದೇನೋ ಎಂದು ಸ್ವಯಂ ನೋಡಿಕೊಳ್ಳಬೇಕು. ಕುಳಿತಾಗ, ನಿಂತಾಗ ನಾನು ಅಭಿಮಾನಕ್ಕೆ ವಶಾಗಿ ವ್ಯವಹಾರವನ್ನು ಮಾಡುತ್ತಿದ್ದೇನೋ ಅಥವಾ ನಾನು ಸ್ವಮಾನದಲ್ಲಿ ಸ್ಥಿತಾಗಿ ವ್ಯವಹಾರವನ್ನು ಮಾಡುತ್ತಿದ್ದೇನೋ ಎಂದು ಸ್ವಯಂ ನೋಡಿಕೊಳ್ಳಬೇಕು. ಒಂದು ವೇಳೆ ನನಗೆ ಅಪಮಾನದ ಅನುಭವ ಆಗುತ್ತಿದೆ ಅಂದರೆ, ಯಾವುದಾದರೂ ಮಾತಿನ ಕಾರಣ ನಮಗೆ ಅಪಮಾನದ ಅನುಭವ ಆದರೆ, ಅಪಮಾನ ಮತ್ತು ಅಭಿಮಾನದಿಂದ ನಾವೀಗ ಸ್ವಯಂ ಮುಕ್ತ ಮಾಡಿಕೊಳ್ಳಬೇಕು. ಯಾವಾಗ ಅಭಿಮಾನಕ್ಕೆ ವಶ ಆಗುತ್ತೇವೋ ಆಗ ಅನ್ಯರ ಮಾತಿನ ಮೂಲಕ ನಮಗೆ ಅಪಮಾನದ ಅನುಭವ ಆಗುತ್ತದೆ. ನಾವೀಗ ಸ್ವಯಂ ಅಪಮಾನದಿಂದ ಮುಕ್ತ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಮೊದಲು ಸ್ವಯಂ ಅಭಿಮಾನದಿಂದ ಮುಕ್ತ ಮಾಡಿಕೊಂಡು ಸದಾ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಯಾವಾಗ ನಮಗೆ ನಮ್ಮ ಬುದ್ಧಿಯ ಅಭಿಮಾನ ಬರುತ್ತದೆಯೋ ಆ ಬುದ್ಧಿಯ ಅಭಿಮಾನ ಕೂಡ ನಮಗೆ ಅಪಮಾನದ ಅನುಭವವನ್ನು ಮಾಡಿಸುತ್ತದೆ. ಬುದ್ಧಿಯ ಅಭಿಮಾನ, ಶ್ರೇಷ್ಠ ಸಂಸ್ಕಾರದ ಅಭಿಮಾನ, ಸ್ವಭಾವದ ಅಭಿಮಾನ, ಈ ಅಭಿಮಾನ ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಬಿಡುವುದಿಲ್ಲ. ಸೇವೆಯಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಎಲ್ಲಾ ಮಾತಿನ ಅಭಿಮಾನದಿಂದ ಸ್ವಯಂ ಮುಕ್ತ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ನನ್ನ ಮೂಲಕ ಈ ಶ್ರೇಷ್ಠ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ. ಈಗ ಈಶ್ವರೀಯ ಸಂಸ್ಕಾರವೇ ನನ್ನ ಸಂಸ್ಕಾರ ಆಗಿರಬೇಕು. ಪರಮಾತ್ಮ ತಂದೆ ದೇವತೆಗಳಲ್ಲಿರುವಂತಹ ದೈವಿ ಸಂಸ್ಕಾರವನ್ನು ನನ್ನಲ್ಲಿ ತುಂಬುತ್ತಿದ್ದಾರೆ. ಆದ್ದರಿಂದ ನಾವು ಬುದ್ಧಿಯ ಅಭಿಮಾನಕ್ಕೆ ವಶ ಆಗಬಾರದು. ಶ್ರೇಷ್ಠ ಸಂಸ್ಕಾರ ಅಥವಾ ಸ್ವಭಾವದ ಅಭಿಮಾನದಿಂದ ಸ್ವಯಂ ಮುಕ್ತ ಮಾಡಿಕೊಳ್ಳಬೇಕು. ಆಗ ಸೇವೆಯಲ್ಲಿ ಸಫಲತೆ ಪ್ರಾಪ್ತಿಯಾಗುತ್ತದೆ. ಯಾವಾಗ ನಾವು ಅಭಿಮಾನ ಮತ್ತು ಅಪಮಾನದ ಅನುಭವದಿಂದ ಸ್ವಯಂ ಮುಕ್ತ ಮಾಡಿಕೊಳ್ಳುತ್ತೇವೋ ಆಗ ನಾವು ಬ್ರಹ್ಮ ತಂದೆಯ ಸಮಾನ ಸೂಕ್ಷ್ಮ ದೇವತೆಗಳಾಗಲು ಸಾಧ್ಯ. ನಾವೀಗ ಬ್ರಹ್ಮ ತಂದೆ ಹೇಗೆ ಸಂಪೂರ್ಣ ಸೂಕ್ಷ್ಮ ದೇವತೆಯಾಗಿದ್ದಾರೋ ಆ ರೀತಿ ಬ್ರಹ್ಮ ತಂದೆಯ ಸಮಾನ ಸಂಪೂರ್ಣ ಸೂಕ್ಷ್ಮ ದೇವತೆ ಆಗಬೇಕು. ಸೂಕ್ಷ್ಮ ದೇವತೆ ಆಗುವುದಕ್ಕೋಸ್ಕರ ನಾನು ಸೂಕ್ಷ್ಮ ದೇವತೆ ಆಗಿದ್ದೇನೆ ಅನ್ನುವ ಸ್ವಮಾನದಲ್ಲೇ ಸ್ಥಿತ ಆಗಬೇಕು. ಆಗ ನಾವು ದೇಹಾಭಿಮಾನದಿಂದ ಮುಕ್ತ ಆಗುವ ಕಾರಣ ಪ್ರತಿಯೊಂದು ಕಾರ್ಯದಲ್ಲೂ ಸಹಜವಾಗಿ ನಮಗೆ ಸಫಲತೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಓಂ ಶಾಂತಿ.